ಫ್ರೆಂಡ್ಸ್, ಕವಿತಾ ಕೊಗ್ಗೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಇವತ್ತು ಈಸಿಯಾಗಿ ಇಂಗ್ಲಿಷ್ ಹೇಗೆ ಓದೋದು ಅಂತ ಕಲಿಸ್ತಾ ಇದ್ದೀನಿ. ಇವಾಗ ನಿಮ್ಮ ಮಕ್ಕಳ 5th ಸ್ಟ್ಯಾಂಡರ್ಡ್ 6th ಸ್ಟ್ಯಾಂಡರ್ಡ್ ಆಗಿರ್ತಾರೆ, ಅವ್ರಿಗಿಂದ ಓದೋಕೆ ಬರ್ತಿರಲ್ಲ ಇಂಗ್ಲಿಷು, ಇಲ್ಲ ಪೇರೆಂಟ್ಸ್ ಆಗಿರ್ಬೋದು, ಎಜುಕೇಶನ್ ಡ್ರಾಪ್ ಆಗಿರುತ್ತೆ, ಇನ್ನೂ ಇಂಗ್ಲಿಷ್ ಓದೋಕೆ ಬರ್ತಿರಲ್ಲ. ನಮ್ಮ ಮಕ್ಕಳನ್ನ ಇಂಗ್ಲಿಷ್ ಮೀಡಿಯಂಗೆ ಹಾಕಿದೀವಿ, ನಮ್ಗೆ ಇಂಗ್ಲಿಷ್ ಓದೋಕೆ ಬರಲ್ಲ ಅನ್ನೋ ಟೆನ್ಷನ್ನೇ ಬೇಡ. ನೀವು ಈ ಮೆಥಡ್ ಯೂಸ್ ಮಾಡಿ ಆರಾಮಾಗಿ ಇಂಗ್ಲಿಷ್ ಕಲಿತೀರಾ. ನಾನು ಇವಾಗ ABCD ಬರೀತಿದ್ದೀನಿ ನೋಡಿ. ಇವಾಗ ನಾನು ABCD ಬರೆದಿದ್ದೀನಿ. ಇವಾಗ ನೀವು ಮಾಮೂಲಿ ಯಾವ ತರ ಓದ್ತೀರಾ, ABCD ಈ ತರ ಓದ್ಕೊಂಡು ಹೋಗ್ತೀರಾ. ನಾನು ಇವಾಗ ಇದಕ್ಕೆ ಒಂದು ಸೌಂಡ್ಸ್ ಹೇಳ್ಕೊಡ್ತೀನಿ. ಅದನ್ನ ಫೋನಿಕ್ ಸೌಂಡ್ಸ್ ಅಂತ ಹೇಳ್ತಾರೆ. ಹೇಗೆ ನಾವು ಆ ಅಂತೀವಿ, ಬಿಗೆ ಬು, ಹ್, ಡ್ ಈ ತರ ಹೇಳ್ಕೊಂಡು ಹೋಗ್ತೀವಿ. ಅದನ್ನ ನಾನು ಇಲ್ಲಿ ಬರೀತೀನಿ, ನೋಡ್ಕೊಳ್ಳಿ. ಫೋನಿಕ್ ಸೌಂಡ್ಸ್ ಎಲ್ಲ ನಾನು ಕನ್ನಡದಲ್ಲಿ ಬರ್ದಿದ್ದೀನಿ ನೋಡ್ರಿ. ಆ, ಬು, ಖ, ಡ್, ಎ, ಫು, ಗ್, ಹ, ಇ, ಜ, ಖ, ಲ್, ಮ, ನ, ಅ, ಪು, ಕ, ರ್, ಸ್, ಠ, ಅ, ವು, ವ, ಕ್ಷ, ಯ, ಜ. ಫೋನಿಕ್ ಸೌಂಡ್ಸ್. ಇವಾಗ ಎ ಫಾರ್ ಏನ್ ಬರುತ್ತೆ, ಅದು ವರ್ಡ್ಸ್ ಬರೀತೀನಿ ನಾನು. ಯಾವ ತರ ಓದೋದು ಹೇಳ್ತೀನಿ. ಆಂಟ್ ನೋಡಿ. ಇವಾಗ ನಾನು ಎಲ್ಲ ವರ್ಡ್ಸ್ ಎಲ್ಲ ಬರ್ದಿದ್ದೀನಿ, ಎಲ್ಲ ಲೆಟರ್ಗೂ ಒಂದೊಂದು ವರ್ಡ್ಸ್ ಬರ್ದಿದ್ದೀನಿ. ಅದನ್ನ ಹೇಗೆ ಓದೋದು ನೋಡೋಣ ಬನ್ನಿ. ಈಗ ಅಂದ್ರೆ ಆಂಟ್, ಹೇಗೆ ಏನಂತೀವಿ ನಾವು, ಆ ನೋಡಿ. ನುಗೆ ಏನಂತೀವಿ, ನು ಎಲ್ಲಿದೆ, ಇಲ್ಲಿದೆ ನು. ಟುಗೆ ಏನಂತ ಕರಿತೀವಿ ನಾವು ಫೋನಿಕ್ ಸೌಂಡ್ಸ್ ಅಲ್ಲಿ, ಟು. ಇದನ್ನು ಕೂಡಿಸೋದೆ ಆಂಟ್. ಅದೇ ರೀತಿ ಎಲ್ಲಾ ಪದಗಳು ಬರುತ್ತೆ ನೋಡ್ರಿ. ಬ್ಯಾಟ್, ಹು, ಆಟ್, ಕ್ಯಾಟ್ ಕೂಡ್ಸೋದ್ಬೇಕು ನೀವು. ಈ ಫೋನಿಕ್ ಸೌಂಡ್ಸ್ ನ ಇಲ್ಲಿ ಯೂಸ್ ಮಾಡಿ ಅದನ್ನ ಕೂಡ್ಸೋದ್ಬೇಕು. ಡಾಗ್, ಎಗ್, ಫ್ರೂ, ಆ, ಫ್ರೋ, ಫ್ರಾಗ್, ಗನ್, ಗ್, ಇವಾಗ ಏನಂತೀವಿ ಆ, ಗ, ನ, ಗನ್. ಅದಕ್ಕೆ ಹ್ಯಾಟ್, ಇಂಕ್, ಜಗ್, ಕೆಟ್, ಲ್ಯಾಂಪ್, ಮ್ಯಾನ್, ನೆಸ್ಟ್, ಆರೆಂಜ್, ಪ್ಯಾರೋಟ್, ಕ್ವೈಟ್, ರ್ಯಾಟ್, ಸ್ಯಾಡ್, ಟ್ಯಾಪ್, ಅಂಬ್ರೆಲಾ. ನೋಡಿ, ದೊಡ್ಡ ದೊಡ್ಡ ಪದಗಳನ್ನು ಈ ತರನೇ ಯೂಸ್ ಮಾಡಿ ಫೋನಿಕ್ ಸೌಂಡ್ಸ್ ಮಾಡಿ ನೀವು ಓದಿದ್ರೆ ದೊಡ್ಡ ದೊಡ್ಡ ಪದಗಳನ್ನು ಓದ್ಬೋದು. ಈಗ ಅಂಬ್ರೆಲಾ ನೋಡಿ, ಯುಗೆ ಆ, ಮು, ಅಂ, ಬು, ಅಂಬ್, ರೇ, ಆರ್ ಇ ರೇ ಆಗುತ್ತಲ್ಲ, ಅಂಬ್ರೆಲಾ, ಅಂಬ್ರೆಲಾ. ಎಷ್ಟು ಈಸಿಯಾಗಿ ಓದ್ಬೋದು ನೋಡಿ. ಈ ಫೋನ್ 60% ರೀಡ್ ಮಾಡಬಹುದು. ಈ ಫೋನಿಕ್ ಸೌಂಡ್ಸ್ ನ ನೀವು ಕಲಿತ್ರೆ ಇನ್ 40% ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಈಗ ನೋಡಿ, ಒಂದೊಂದ್ಸಲಿ ಇದು ಸಿ, ಖ ಆಗುತ್ತೆ, ಒಂದೊಂದ್ಸಲಿ ಸ್ ಆಗುತ್ತೆ, ಇನ್ನೊಂದು ಜಿ, ಈಗ ಗ ಆಗುತ್ತೆ. ಕೆಲವೊಂದು ಪದಗಳಲ್ಲಿ ಇದು ಜ ಆಗುತ್ತೆ. ಈ ಜ ಮತ್ತೆ ಸು ಇದು ಯಾವಾಗ ಆಗುತ್ತೆ, ಯಾವ್ಯಾವ ಪದಗಳಲ್ಲಿ ಇದು ಸ್ ಆಗುತ್ತೆ, ಇದು ಜ ಆಗುತ್ತೆ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ನಾನು ಹೇಳ್ಕೊಡ್ತೀನಿ. ಇವತ್ತಿಂದನೇ ಈ ಸೌಂಡ್ಸ್ ನ ನಿಮ್ಮ ಮಕ್ಕಳಿಗೆಲ್ಲ ಹೇಳ್ಕೊಡಿ. ಈ ಎಲ್ಲ ಸೌಂಡ್ಸ್ ಡೈಲಿ ದಿನಕ್ಕೆ 1 hour ಕೂರಿಸ್ಕೊಂಡು ನಿಮ್ ಜೊತೆ ಈ ಸೌಂಡ್ಸ್ ನ ಹೇಳ್ಕೊಡಿ. 3 ದಿನದಲ್ಲಿ ಅವ್ರ ಇಂಪ್ರೂವ್ಮೆಂಟ್ ನೋಡಿ. ಈ ಸೌಂಡ್ಸ್ ಹೇಳ್ಕೊಟ್ಟು ಜೊತೆಗೆ ನೀವು ಕೆಲವು ಪದಗಳನ್ನ ಅವ್ರಿಗೆ ಓದಿಸಿ 3 ದಿನದಲ್ಲಿ ಇಂಗ್ಲಿಷ್ ಅವರು ಆರಾಮಾಗಿ ಓದೋದ್ ಕಲ್ಕಂತಾರೆ. ಮತ್ತಷ್ಟು ವಿಡಿಯೋಗೋಸ್ಕರ ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ. ನಾನು ಮಾಂಟೆಸರಿ 3 years ಇಂದ ನಾನು ಸ್ಟೆಪ್ ಬೈ ಸ್ಟೆಪ್ ಹೇಗೆ ನಾನು ಲರ್ನಿಂಗ್ ಪ್ರೊಸೆಸ್ ಹೇಳ್ಕೊಡ್ಬೇಕು ಅಂತ ನಾನು ನೆಕ್ಸ್ಟ್ ವಿಡಿಯೋಸ್ ನಲ್ಲಿ ಹೇಳ್ತೀನಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.